ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಪೆಟ್ಸ್ ವರ್ಲ್ಡ್ ಕನ್ನಡ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅಂದರೆ, ನೀವು ನಿನ್ನೆ ಬಂದು ನಮ್ಮ ಫಸ್ಟ್ 3 ಪೇರ್ ಬರ್ಜೀಸ್ ಅಪ್ಡೇಟ್ನ ನೋಡಿದ್ರಿ. ಸೊ ಓಕೆ, ಈಗ 4ನೇ ಪೇರ್ ಬರ್ಜೀಸ್ ಅಪ್ಡೇಟ್ನ ಈ ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಕೊಡಿ. ಚಾನಲ್ಗೆ ಯಾರಾದ್ರನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಸಹ ಮಾಡ್ಕೊಳ್ಳಿ. ಹಾಗೆ ನೀವೇನಾದ್ರು ನಮ್ಮನ್ನ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡ್ತಾಯಿಲ್ಲ ಅಂದರೆ ಈಗಲೇ ಫಾಲೋ ಮಾಡ್ಕೊಳ್ಳಿ. ಹಾಗೆ ಅದರಲ್ಲಿ ಸಹ ಸಪೋರ್ಟ್ ಮಾಡಿ ಗೈಸ್. ಸೊ ಓಕೆ, ಲಾಸ್ಟ್ ಅಪ್ಡೇಟ್ಸ್ ಎಲ್ಲ ನೋಡಿದ್ದೀರಾ. 3 ಪೇರ್ದು ಅಪ್ಡೇಟ್ಸ್ ಕೊಟ್ಟಿದ್ದೆ. ಸೊ ಇನ್ನು ಈಗ 2 ಪೇರು ಮತ್ತು ಚಿಕ್ಸ್ ಸ್ವಲ್ಪ ಒಂದು ಅಂದರೆ ಲಾಸ್ಟ್ ಕ್ಲಚ್ಚಲ್ಲದಂಥ ಮರಿಗಳು ಕೆಲವೊಂದಿತ್ತಲ್ವ, ಸೊ ಅವುಗಳದ್ದು ಅಪ್ಡೇಟ್ ಬರಬೇಕು. ಸೊ ಅದೆಲ್ಲ ಆದಷ್ಟು ಇವತ್ತೇ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಓಕೆ, ಬನ್ನಿ ಈಗ 4ನೇ ಪೇರ್ದು ಅಪ್ಡೇಟ್ನ ನೋಡೋಣ. ಸೊ ಓಕೆ, 4ನೇ ಪೇರ್ ಯಾವುದಪ್ಪ ಅಂತ ನೋಡಿದ್ರೆ, ಸೊ ನಾವು ಲಾಸ್ಟ್ ಟೈಮ್ 3ನೇ ಪೇರ್ ಅಂತ ಯಾವ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಸೊ ಅದು ಬಂದು ಈಗ 4ನೇ ಪೇರ್ ಅಂತ ತೋರಿಸ್ತಾ ಇರೋದು ಅಷ್ಟೇ. ಸೊ ಇದೇ 4ನೇ ಪೇರ್ ಅಂತೆಲ್ಲ ಫಿಕ್ಸ್ ಏನಿಲ್ಲ. ಸೊ ಒಂದು ಕಡೆಯಿಂದ ವಿಡಿಯೋ ಮಾಡ್ಕೊಂಬರ್ತಾ ಇದ್ರಿಂದ ತೋರಿಸ್ತಾ ಇದ್ದೀನಿ. ಸೊ ಇದು ಬಂದು 4ನೇ ಪೇರ್ನ ಅಪ್ಡೇಟ್ ಆಗಿರುತ್ತೆ. ಸೊ ಓಕೆ, ನೋಡ್ಬೋದು ಇದರಲ್ಲಿ ಮೇಲ್ ಆ್ಯಂಡ್ ಫೀಮೇಲ್ ಆಲ್ರೆಡಿ ಹಳಬ್ರಿಗಾದರೆ ಗೊತ್ತೇ ಇರುತ್ತೆ. ಸೊ ಹೊಸಬ್ರಾದಿದ್ರೆ ಮೇಲೆಗಡೆ ಇದೆಯಲ್ವಾ, ಗ್ರೀನ್ ಮಿಕ್ಸ್ ಎಲ್ಲೋ ಮೇಲೆಗಡೆ. ಸೊ ಈ ಬರ್ಡ್ ನೋಡಿ, ಇದು ಬಂದು ಮೇಲು. ಸೊ ಕೆಳಗಡೆ ಇರೋಂಥದ್ದು ಇದು ಬಂದು ಫೀಮೇಲು. ಆ್ಯಕ್ಚುಲಿ ಇವ್ರನ್ನ ಫಸ್ಟೇ ಸಪ್ರೇಟ್ ಮಾಡಿಬಿಟ್ಟಿದ್ದೆ. ಸಪ್ರೇಟ್ ಮಾಡಿ ಈ ಮೇಲ್ಗೆ ಬೇರೆ ಫೀಮೇಲ್ ಹಾಕಿದ್ದೆ. ಅಂದರೆ ನಮ್ಮ ಮನೇಲಿ ಆದಂಥ ನಮ್ಮ ಮನೇಲಿ ಆದಂಥ ಮರಿನೇ ಇದಕ್ಕೆ ಜೋಡಿ ಮಾಡಿದ್ದಿದ್ದು. ಸೊ ಮತ್ತೆ ಈಗ ಅಂದರೆ ಫಸ್ಟ್ ಇವೆರಡನ್ನೂ ಜೋಡಿ ಮಾಡಿದ್ದೆ, ಮತ್ತೆ ಚೇಂಜ್ ಮಾಡಿ ಅದನ್ನು ಇದಕ್ಕೆ ಜೋಡಿ ಮಾಡಿದ್ದೆ. ಸೊ ಈಗ ಮತ್ತೆ ಚೇಂಜ್ ಮಾಡಿ ಇವುಗಳನ್ನೇ ಜೋಡಿ ಮಾಡಿದೆ. ಸೊ ಓಕೆ, ಈಗ ಮತ್ತೆ ಜೋಡಿ ಆಗಿದ್ದಾವೆ ಎರಡು. ಅಂದರೆ ಫಸ್ಟ್ ಸಹ ಫೀಮೇಲು, ಮೇಲ್ನ ಫುಲ್ ಕಚ್ಚೋದು ಆ ರೀತಿ ಮಾಡ್ತು. ಮತ್ತು ಇವಾಗ ಸ್ವಲ್ಪ ಪರವಾಗಿಲ್ಲ, ಎರಡು ಜೋಡಿ ಆಗಿದ್ದಾವೆ. ಇದಕ್ಕೆ ಮೊಳಕೆ ಬಂದು ರೀಸೆಂಟಾಗಿ ಕೊಟ್ಟಿದ್ದು, ನೆನ್ನೆಲ್ಲ ಮೊನ್ನೆನೇನೋ ಮೊಳಕೆ ಕೊಟ್ಟಿದ್ದು ಅಷ್ಟೇ. ಅದಕ್ಕೆ ಮುಂಚೆ ಮೊಳಕೆ ಕೊಟ್ಟಿರಲಿಲ್ಲ. ಯಾಕಂದರೆ ನಮ್ಮದು ಆಲ್ಬಿನೋ ಪೇರ್ ಇದೆ ಅಲ್ವಾ. ಸೊ ಇವಾಗ ಆಲ್ರೆಡಿ ಮೇಟಿಂಗ್ ಆಗ್ತಾಯಿದ್ವು. ಸೊ ಅದರಿಂದಾಗಿ ಮೊಳಕೆ ಅದಕ್ಕೆ ಕೊಟ್ಟೆ. ಮೊಳಕೆಗಳ ಮಾತ್ರ ಒಂದೇ ಇದ್ದಿದ್ದು, ಅದರಿಂದಾಗಿ ಆ ಜೋಡಿ ಕೊಟ್ಬಿಟ್ಟೆ. ಅವು ಈಗ ಆಲ್ರೆಡಿ ಮೊಳಕೆ ಹಿಡಿದಿದೆ. ಫೀಮೇಲ್ ಆದಷ್ಟು ಮೊಳಕೆ ಒಳಗಡೆ ಇರೋದಕ್ಕೆ ಟ್ರೈ ಮಾಡ್ತಾಯಿದ್ದೆ. ಸೊ ನೋಡೋಣ ಇನ್ನೂ ಯಾವಾಗ ಮೊಟ್ಟೆ ಇಡುತ್ತೆ ಅಂತ ಗೊತ್ತಿಲ್ಲ. ಸೊ ಆದಷ್ಟು ಮೊಳಕೆ ಒಳಗಡೆ ಇರೋದಕ್ಕೆ ಫೀಮೇಲ್ ಟ್ರೈ ಮಾಡ್ತಾಯಿದೆ. ಸೊ ಆದಷ್ಟು ಬೇಗ ನಮ್ಮ ಮೊಟ್ಟೆಗಳಿಟ್ಟರೆ ನಮ್ಗೆ ಒಳ್ಳೆಯದು. ಇಲ್ಲಾಂದರೆ ಬೇಸಿಗೆ ಸ್ಟಾರ್ಟ್ ಆಗಿಬಿಡುತ್ತೆ. ಆದಷ್ಟು ಬೇಗ ಬೇಸಿಗೆ ಒಳಗಡೆ ಕ್ಲಚ್ ಮುಗಿಸ್ಕೊಂಡು ಅದನ್ನು ರೆಸ್ಟಿಗೆ ಬಿಟ್ಬಿಡ್ತೀನಿ. ಸೊ ನೋಡೋಣ, ಒಂದು ಸತಿ ಅಡ್ಜಸ್ಟ್ ಆಯ್ತಂದರೆ ನೆಕ್ಸ್ಟ್ ಟೈಮಿಂದ ಈಸಿಯಾಗಿ ಮೊಟ್ಟೆಗೆ ಇಟ್ಕೊತವೆ. ಸೊ ನೋಡ್ಕೊಂಡು ಇದು ಮಾಡೋಣ. ಸೊ ಇವಂತೂ ಇನ್ನು ಸದ್ಯಕ್ಕೆ ಜೋಡಿ ಆಗಿದ್ದಾವೆ. 2 ಸಹ ಅಡಲ್ಟೆ ಜೋಡಿ ಆಗಿದ್ದಾವೆ 2. ಇನ್ನೂ ಮೊಟ್ಟೆಗಳೇನು ಇಟ್ಟಿಲ್ಲ. ಅಂದರೆ ಈಗ ಮೊಳಕೆ ರೀಸೆಂಟಾಗಿ ಕೊಟ್ಟಿರೋದು. ಮೊಳಕೆ ಒಳಗಡೆಗೂ ಇನ್ನೂ ಹೋಗಿಲ್ಲ ಅಂದ್ಕೊತೀನಿ. ಅಂದರೆ ಇಲ್ಲಿ ಗಡ್ಡಿ ಮೇಲೆ ಕುತ್ಕೊಂಡಿರ್ತವೆ ಯಾವಾಗೂ. ಮೊಳಕೆ ಒಳಗಡೆಗೂ ಇನ್ನೂ ಜಾಸ್ತಿ ಹೋಗೋದಿಲ್ಲ. ಸೊ ಇವತ್ತಂತೂ ಹೆವಿ ಗಾಳಿ ಇದೆ. ಅದರಲ್ಲಿ ಬೇರೆ ಹಿಂದೆಗಡೆ ಟಾರ್ಪಲ್ ಹೊಡಿತಾ ಇರೋದನ್ನ ಭಯ ಪಡ್ತಾ ಇದ್ದಾವೆ ಆಲ್ಮೋಸ್ಟ್ ಎಲ್ಲ ಬರ್ಡ್ಸು. ಯಾಕಂದರೆ ಹೆವಿ ಗಾಳಿ ಬೀಸ್ತಾ ಇದೆ ಇವತ್ತು. ಇವಾಗ ಸ್ವಲ್ಪ ಪರವಾಗಿಲ್ಲ, ಅವಾಗೇ ನೋಡಬೇಕಾಗಿತ್ತು, ಫುಲ್ ಹೆವಿಯಾಗಿ ಹೊಡಿತಾ ಇತ್ತು ಟಾರ್ಪಲ್ ಎಲ್ಲ ಸೌಂಡು. ಅದರಿಂದಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಅನ್ನೋದು ಇದ್ದೇ ಇರುತ್ತೆ ಬರ್ಡ್ಸ್ಗೂ. ನೆಕ್ಸ್ಟ್ ಪ್ಲ್ಯಾನ್ ಒಂದಿದೆ. ಇವಾಗ ಸದ್ಯಕ್ಕಂತೂ ಇವನ್ನೆಲ್ಲ ಸಪ್ರೇಟ್ ಮಾಡಿ ಬೇಸಿಗೆನಲ್ಲಿ ಅಲ್ಲಿ ಚೇಂಜ್ ಮಾಡಿಬಿಟ್ಟು ಎಲ್ಲದನ್ನೂ ರೆಸ್ಟಿಗೆ ಬಿಡ್ತೀರ ಅಂತ ಹೇಳಿದ್ದೆ ಅಲ್ವಾ. ಸೊ ಅದೆಲ್ಲ ಮುಗಿದ ತಕ್ಷಣ ನೆಕ್ಸ್ಟು ಪಾರಿವಾಳಗಳಿಗೆ ಇದು ಮಾಡುವಾಗ ಹಿಂದೆಗಡೆ ಬ್ಯಾಕ್ ಸೈಡ್ ಎಲ್ಲ ಕವರ್ ಮಾಡಿ ಕ್ಲೀನಾಗಿ ಟಾರ್ಪಲ್ ಅದೇನು ಇಲ್ದಿರ ಬೇರೆ ಹೊಸ ಥರ ಐಡಿಯಾ ಇದೆ. ಸೊ ಅದನ್ನ ಮತ್ತೆ ಮುಂದಕ್ಕೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಅವೆಲ್ಲ ಚೇಂಜ್ ಮಾಡಿಕೊಂಡು ಮತ್ತೆ ಇದು ಮಾಡೋಣ ಅನ್ನೋ ಒಂದು ಪ್ಲ್ಯಾನ್ ಇದೆ. ಸೊ ಓಕೆ, ಇವಂತೂ ಇವಾಗ ಪೇರ್ ನೀಟಾಗಿ ಆಗಿದ್ದಾವೆ. ಪೇರಿಂಗ್ ಎಲ್ಲ ಆಗಿದೆ. ಮೇಟಿಂಗ್ ಏನೋ ಅಷ್ಟೊಂದು ನಾನು ಗಮನಿಸಿಲ್ಲ. ಯಾಕಂದರೆ ಕೆಲವೊಂದು ಬರ್ಡ್ಸು 2 ಮುಂದೆ ಮೇಟಿಂಗ್ ಆಗುತ್ತೆ, ಕೆಲವೊಂದು ಬರ್ಡ್ಸು ಯಾರೋ ಇಲ್ಲದೆ ಇದ್ದಾಗ ಮೇಟಿಂಗ್ ಆಗೋದು. ಸೊ ಜೋಡಿ ಅಂತೂ ಕ್ಲೀನಾಗಿ ಆಗಿದೆ. 2 ಜೋಡಿ ಆಗಿದ್ದಾವೆ. ಆದರೆ ಇನ್ನೂ ಮೊಳಕೆ ಒಳಗಡೆಗೂ ಏನು ಅಷ್ಟೊಂದು ಹೋಗ್ತಾ ಇಲ್ಲ. ಇನ್ನು ಏನು ಅಷ್ಟೊಂದು ಏನು ಅಬ್ಸರ್ವ್ ಮಾಡಿಲ್ಲ ನಾನು. ಪಕ್ಕ ಜೋಡಿ ಆಗಿದ್ದಾವೆ. ಕ್ಯಾಲ್ಶಿಯಂ ಕಂಟೆಂಟ್ ಕೊಟ್ಟಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲದನ್ನೂ ಖಾಲಿ ಮಾಡಿದ್ದೆ. ಸೊ ಹೊಸದಾಗಿ ಮತ್ತೆ ಕೊಡಬೇಕಾಗುತ್ತೆ. ಸೊ ಓಕೆ, ಅನಿಸ್ತಿ ಬೇಕಾದ್ರೆ ತೋರಿಸ್ತೀನಿ. ಕಟಲ್ ಫಿಶ್ ಬಂದು ನಾನು ಕೊಡ್ತಾ ಇರೋದು. ಸೊ ಕ್ಯಾಲ್ಶಿಯಮ್ ಇದು ನೀವು ಯಾವುದಾದ್ರು ಕೊಡ್ಬೋದು. ಆರ್ಟಿಫಿಷಿಯಲ್ ಮೆಡಿಸನ್ಸು ಸಿಗ್ತೈತೆ. ಇಲ್ಲಾಂದರೆ ನಮಗೆ ಬೇಕಾದರೆ ಕ್ಯಾಲ್ಶಿಯಮ್ ಬ್ಲಾಕು ಬರುತ್ತೆ, ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ಸೊ ಇದು ನೋಡ್ಬೋದು ಆಲ್ಮೋಸ್ಟ್ ಖಾಲಿ ಮಾಡಿದೆ. ಸೊ ಇದು ಖಾಲಿ ಆಗಿದ ತಕ್ಷಣ ಪೂರ್ತಿ ಖಾಲಿ ಆಗಿದ ತಕ್ಷಣ ನೆಕ್ಸ್ಟ್ ಇನ್ನೊಂದು ಕೊಡೋಣ.
ಸೊ ತಿನ್ನೋದು ಇವೆಲ್ಲ ಫೀಮೇಲ್ಸೇ ಜಾಸ್ತಿ ತಿನ್ನೋದು, ಮೇಲ್ಸನ್ನು ಜಾಸ್ತಿ ತಿನ್ನೋದಕ್ಕೆ ಹೋಗೋದಿಲ್ಲ. ಆ ಬ್ರೀಡಿಂಗ್ ಸ್ಟೇಜಲ್ಲಿದ್ದಾಗ ಕ್ಯಾಲ್ಶಿಯಮ್ ಅನ್ನೋ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಕೊಟ್ಟಿದ್ದೀನಿ, ಚೆನ್ನಾಗಿ ತಿನ್ನುತ್ತೆ. ಸೊ ನಾವು ಯಾವ ರೀತಿ ಕ್ಯಾಲ್ಶಿಯಮ್ ಕೊಡ್ತಿರೋ, ಕ್ಯಾಲ್ಶಿಯಮ್ ಎಷ್ಟು ಚೆನ್ನಾಗಿ ತಿನ್ನುತ್ತೋ ಅಷ್ಟೇ ಚೆನ್ನಾಗಿ ಮೊಟ್ಟೆಗಳೆಲ್ಲ ಹೆಲ್ದಿಯಾಗಿ ಬರುತ್ತೆ. ಮತ್ತು ಮರಿಗಳೆಲ್ಲದ್ರಲ್ಲೂ ಕೂಡೋ ಚಾನ್ಸಸ್ 100% ಇರುತ್ತೆ. ಸೊ ಅದರಿಂದಾಗಿ ಕ್ಯಾಲ್ಶಿಯಮು ಮತ್ತು ಫುಡ್ ಕರೆಕ್ಟಾಗಿ ಮೈಂಟೈನ್ ಮಾಡ್ಕೊಳ್ಳಿ, ಆದಷ್ಟು ಬ್ರೀಡಿಂಗ್ ಬಂದಿದೆ ಬರ್ಡ್ಸ್ ಅಂದರೆ. ಸೊ ಓಕೆ, ನಾನು ಲಾಂಗ್ ಪೀಸೇ ಕೊಡ್ತಾಯಿದ್ದೆ ಕಟಲ್ ಫಿಶ್ ಬೋನು, ಆದರೆ ಮೊನ್ನೆ ಸ್ಟ್ರಾಂಗ್ ಆಗಿರುತ್ತೆ, ನಾನು ಸುಮ್ಮನೆ ಕವರ್ ಅದರದ್ದು ಮಿಸ್ಸಾಗಿ ಕೆಳಗಡೆ ಬಿತ್ತಷ್ಟೇ. ಸೊ ಪೀಸ್ಗಳಾಗಿ ಹೋಗ್ಬಿಡ್ತು ಎಲ್ಲ, ಒಂದು 3 ಪೀಸ್ 4 ಪೀಸ್ ಆಗೋಯ್ತು ಲಾಂಗ್ ಬೋನು. ಸೊ ಎಲ್ಲ ಪೀಸ್ಗಳಾಗಿ ಹೋಗ್ಬಿಡ್ತು, ಅದರಿಂದಾಗಿ ಎಲ್ಲದಕ್ಕೂ ಪೀಸ್ಗಳೇ ಕೊಡ್ತಿರೋದು. ಸೊ ಓಕೆ, ಅದು ಖಾಲಿ ಆದಮೇಲೆ ಬೇಕಾದ್ರೆ ಬೇರೆ ಪೀಸ್ ಕೊಡೋಣ, ಲಾಂಗ್ ಪೀಸೇ ಕೊಡಬೇಕಂತೇನಿಲ್ಲ. ಸೊ ಖಾಲಿ ಆದಮೇಲೆ ಬೇಕಾದ್ರೆ ಕೊಟ್ಕೊಳ್ಳೋಣ. ಸೊ ಓಕೆ ಫ್ರೆಂಡ್ಸ್, ಇದ್ರ ಮೊಳಕೆ ನೋಡೋದಾದ್ರೆ ಖಾಲಿ ಇದೆ, ನೋಡ್ಬೋದು ಇಲ್ಲಿಗೆ ಕಾಣಿಸುತ್ತೆ, ಖಾಲಿ ಇದೆ. ಇನ್ನು ಮೊಟ್ಟೆಗಳೇನು ಇಟ್ಟಿಲ್ಲ. ಸೊ ಮೊಟ್ಟೆಗಳಿಡೋದಕ್ಕೆ ಇನ್ನೂ ಟೈಮ್ ತಗೊಳುತ್ತೆ. ಸೊ ಟೈಮ್ ತೊಗೊಂಡಿರೋದ್ರೆ ಪೇರಿಂಗ್ ಚೆನ್ನಾಗಾಗಲಿ, ಮತ್ತು ರೆಸ್ಟಿಗೆ ಬಿಟ್ಬಿಟ್ಟು ಒಂದೇ ಸತಿ ಬ್ರೀಡಿಂಗ್ ಸೀಸನಲ್ಲಿ ಸ್ಟಾರ್ಟ್ ಮಾಡೋಣ ಬ್ರೀಡಿಂಗ್ ಅಂತ ಒಂದು ಐಡಿಯಾ ಇದೆ. ಅಷ್ಟೊತ್ತಿಗೆ ಈ ಬರ್ಡ್ಸು ಎಲ್ಲ ಸ್ಟಾರ್ಟ್ ಆಗ್ತವೆ. ಇನ್ನು ಅವ್ದು ಬೇಕಾದ್ರೆ ಸಪ್ರೇಟ್ ವಿಡಿಯೋ ಬರುತ್ತಲ್ವ ನೆಕ್ಸ್ಟು, ಸೊ ಅದ್ರಲ್ಲಿ ಬೇಕಾದ್ರೆ ಅದನ್ನ ತಿಳಿಸ್ಕೊಡ್ತೀನಿ. ಅದಕ್ಕೆಲ್ಲ ಸೇಲಿಂಗ್ ಕೆಲವೊಂದು ಮಾಡೋದು ಇಲ್ವಂತೆಲ್ಲ ಐಡಿಯಾ ಇದೆ. ಸೊ ಅದೆಲ್ಲ ಅದ್ರ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಏನಿದ್ರು ಈ ಪೇರ್ ಬಗ್ಗೆ ಮಾತ್ರ ಮಾತಾಡೋದು. ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ವ, ಇವೇನು ಸದ್ಯಕ್ಕೆ ಇನ್ನೂ ಮೊಟ್ಟೆಗಳೇನು ಇಟ್ಟಿಲ್ಲ, ಅಂದರೆ ಜೋಡಿ ಮಾತ್ರ ಚೆನ್ನಾಗಾಗಿದೆ, ಪೇರಿಂಗ್ ಎಲ್ಲ ಚೆನ್ನಾಗಾಗಿದೆ, ಒಳ್ಳೆ ಬಾಂಡಿಂಗ್ ಇದೆ. ಆದರೆ ಇನ್ನು ಮೊಟ್ಟೆಗಳೇನು ಇಟ್ಟಿಲ್ಲ. ಸೊ ಇನ್ನೂ ಟೈಮ್ ಬೇಕಾಗುತ್ತೆ. ಮೊಳಕೆ ಒಳಗಡೆಗೂ ಜಾಸ್ತಿ ಹೋಗೋದಿಲ್ಲ. ಮೇಲು ಮಾತ್ರ ನೋಡ್ಬೋದು, ಈ ರೀತಿ ಮೊಳಕೆ ಮೇಲೆ ಹೋಗಿ ಕೂತ್ಕೊಳ್ಳುತ್ತೆ ಮೇಲು. ಮೊಳಕೆ ನೋಡ್ತಾ ಇದ್ದಾವೆ. ಸೊ ಇನ್ನೇನು ಈ ವಾರದಲ್ಲಿ ಅಡ್ಜಸ್ಟ್ ಆಗುತ್ತೆ ಮೊಳಕೆಗೆ ಅನ್ನೋ ಐಡಿಯಾ ಇದೆ. ಸೊ ಓಕೆ ಗೈಸ್, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಸೊ ವೀಡಿಯೋ ಇಷ್ಟಾಗಿದ್ರೆ ಲೈಕ್ ಮಾಡ್ಕೊಂಬಿಡಿ, ಚಾನಲ್ಗೆ ಅದನ್ನು ಸಬ್ಸ್ಕ್ರೈಬ್ ಆಗಲಿಂದಲೇ ಸಬ್ಸ್ಕ್ರೈಬ್ ಸಹ ಮಾಡ್ಕೊಳ್ಳಿ. ಆಗ ಆದಷ್ಟು ವೀಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಮತ್ತು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ ಗೈಸ್, ಅದರಲ್ಲಿ ಸಹ ಸಪೋರ್ಟ್ ಮಾಡಿ, ಅದರಲ್ಲಿ ಸಹ ವೀಡಿಯೋಸ್ ಅಪ್ಲೋಡ್ ಆಗ್ತಾಯಿದೆ. ಸೊ ಓಕೆ ಗೈಸ್, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಎಲ್ರಿಗೂ.